ನಮಸ್ಕಾರ ಎಲ್ರಿಗೂ, ನಾನ್ ಗಾಯತ್ರಿ. ವೆಲ್ಕಮ್ ಟು ಮೈ ಚಾನಲ್ ಗಾಯುಸ್ ಗ್ಲಿಟ್ಸ್. ಏನಪ್ಪ ಅಂತ ಹೇಳೋದೇ ಬೇಡ, ಯಾಕಂದ್ರೆ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರತ್ತೆ ಇವತ್ತಿನ ಟಾಪಿಕ್ ಏನು ಅಂತ. ಹೌದು, ನಾನು ಆನ್ಲೈನ್ ಅಲ್ಲಿ ಹೊಸದಾಗೊಂದು ಸೀರೆ ತರಿಸಿದ್ದೆ. ಇದು 1000 ರುಪೀಸ್, ಅಂದ್ರೆ 1000 ರೂಪಾಯಿ ನಾನು ಈ ಸೀರೆ ಕೊಟ್ಟಿದ್ದೀನಿ. ನಿಮ್ಗೆ ತೋರಿಸ್ತೀನಿ. ಕ್ವಾಲಿಟಿ ಒಂದು ಚೂರು ಚೆನ್ನಾಗಿಲ್ಲ. ನಾನು ಸೇಮ್ ಪ್ಲೇನ್ ಸ್ಯಾರಿ ದೇಸಿ ಅಂಗಡಿಯಲ್ಲಿ ಬ್ಯಾಂಗ್ಳೂರಲ್ಲಿ ತಗೊಂಡಿದ್ದು, ಅದ್ಭುತವಾಗಿದೆ ಸೀರೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಅದನ್ನು ಉಟ್ಕೊಂಡು ಎಲ್ಲರೂ ಕೇಳಿದ್ರು ಎಷ್ಟು ಚೆನ್ನಾಗಿದೆ, ಎಲ್ಲಿ ತಗೊಂಡ್ರಿ ಅಂತ. ಹಾಗೆ ಇದು ಯಾವುದಂತ ನನಗೆ ಅದು ಮರ್ತೋಗಿದೆ. ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ತುಂಬ ಇಷ್ಟ ಆಯಿತು, ಕಾಂಬಿನೇಷನ್ ಅಂತ ತರಿಸ್ದೆ. ಹೌದು, ಕಾಂಬಿನೇಷನ್ ಬ್ಯೂಟಿಫುಲ್ ಆಗೇ ಇದೆ, ಬಟ್ ಬಟ್ಟೆಯ ಒಂದು ಕ್ವಾಲಿಟಿ ಸ್ವಲ್ಪನೂ ಸರಿ ಇಲ್ಲ. ಬಟ್ ಸ್ಟಿಲ್ ಇವತ್ತಿನ ಟಾಪಿಕ್ ಪ್ರಕಾರ, ಆಸ್ ಪ್ರಾಮಿಸ್ಡ್, ಸಾರಿ ಕಾಂಬಿನೇಷನ್ ಮಾಡೋದು, ಸಾರಿ ಮತ್ತೆ ಬ್ಲೌಸ್ನ ಕಾಂಬಿನೇಷನ್ ಮಾಡೋದು ಹೇಗೆ. ಹಾಗೆ ನನ್ನ ಹತ್ರ ಇರೋ ಸಾರಿಗೆ ಅಂದ್ರೆ ಮಿಕ್ಸ್ ಅಂಡ್ ಮ್ಯಾಚ್ ಸಾರಿ ಬ್ಲೌಸ್ ಕಾಂಬಿನೇಷನ್ ನಾನು ಹೇಗೆ ಮಾಡ್ತೀನಿ ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಳ್ಳೋಕ್ಕೋಸ್ಕರ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಬ್ಲೂ ಅಂಡ್ ಪಿಂಕ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ, ನನಗೆ ತುಂಬ ಇಷ್ಟ ಆಯಿತು. ಈ ರೀತಿ ಸುಮಾರು ಪ್ಲೇನ್ ಸೀರೆಗಳು ನನಗೆ ತುಂಬ ಇಷ್ಟ. ನೀವು ಚಿಕ್ಕಪೇಟೆಗೆ ಹೋಗಿ ರಾಜಾ ಮಾರ್ಕೆಟಲ್ಲಿ ನಿಮಗೆ ಒಂದು ಬಟ್ಟೆಗಳು, ಅದು ಹಿಂಭಾಗದಲ್ಲೋ ಮುಂಭಾಗದಲ್ಲಿ ಕರೆಕ್ಟಾಗಿ ಗೊತ್ತಿಲ್ಲ ಹೇಳಿಕೆ, ಅಲ್ಲಿಗೆ ಹೋದರೆ ನಿಮಗೆ ಸಿಗುತ್ತೆ, ಬಟ್ಟೆಗಳೆಲ್ಲ ಸಿಗುತ್ತೆ ಸ್ಟಾಲ್ಗಳು. ಅಲ್ಲಿ ನಿಮಗೆ ಟಾನಲ್ಲಿ ಸಾರಿ ಸಿಗುತ್ತೆ. ಆ ಟೌನಲ್ಲಿ ಸಾರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ಲೇನ್ ಸೀರೆಗಳು ತಂದ್ಬಿಟ್ಟು ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ನ ನೀವು ಹಾಕೋಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೆಲವೊಂದು ನನ್ನ ಪಿಕ್ಸ್ನ ಹಾಕ್ತೀನಿ ಇಲ್ಲಿ, ಅಂದ್ರೆ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ಗಳನ್ನ ಹಾಕೊಂಡಿರೋಂಥ ಕೆಲವೊಂದು ಪಿಕ್ಸ್ ಸಿಕ್ಕರೆ ನಾನಿಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ಚೆನ್ನಾಗಿರುತ್ತೆ. ಆ ಥರ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕೊಂಡಾಗೆಲ್ಲ ಸುಮಾರು ಜನ ಪ್ರಶ್ನೆ ಕೇಳ್ತಾ ಇರ್ತೀರ, ಇದು ತೋರಿಸಿ ಎಲ್ಲಿ ತಗೊಂಡ್ರಿ, ಲಿಂಕ್ ಕೊಡಿ ಅಂತ. ಎಷ್ಟೊಂದು ಏನಾಗುತ್ತೆ, ನಾನೇ ಹೋಗಿ ತಗೊಂಡಿರ್ತೀನಿ, ಹಾಗಾಗಿ ಲಿಂಕ್ಗಳು ಸಿಕ್ಕೋದೇ ಇಲ್ಲ ಕೊಡೋಕ್ಕೆ. ಬನ್ನಿ, ಇವತ್ತಿನ ವಿಡಿಯೋನ ಟೈಮ್ ಮಾಡೋದು ಬೇಡ, ಬೇಗ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೂ ಒಂದು ವಿಚಾರ, ಕುರ್ತಾಗಳ ಬಗ್ಗೆ ಸದ್ಯದಲ್ಲೇ ಒಂದು ನಿಮಗೆಲ್ಲ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಸುಮಾರು ಜನಕ್ಕೆ ಟೈಮ್ ಇಲ್ಲ, ಒಳ್ಳೆ ಟೈಲರ್ಸ್ ಇಲ್ಲ, ಆ ಥರ ಎಲ್ಲ ಅನ್ನೋರಿಗೆ ನಾನೇ ಆ ಒಂದು ಮಧ್ಯವರ್ತಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದಿಷ್ಟು ಜನ ಟೈಲರ್ಸಿಗೆ ಕೆಲಸ ಕೊಡ್ಬೋದು, ಅಂದರೆ ನನ್ನ ಫ್ರೆಂಡ್ಗೇ ಸ್ವಲ್ಪ ಬ್ಯುಸಿ ಮಾಡೋಣ ಅಂತ. ಹಾಗೆ ಇದಷ್ಟು ಮ್ಯಾನೇಜ್ ಮಾಡೋಕ್ಕೆ ಇನ್ನೊಬ್ರಿಗೆ ಕೆಲಸ ಕೊಡ್ಬೋದು. ಇಲ್ಲಿ ಮಧ್ಯದಲ್ಲಿ ನಂದು ಏನೂ ಇಲ್ಲ, ಒಂದು ಏನ್ ಹೇಳ್ತಾರೆ, ನಂದು ಒಂದು ಮೀಡಿಯಾ ಅಷ್ಟೇ. ನನ್ನ ಒಂದು ಪ್ಲಾಟ್ಫಾರ್ಮ್ ಮೂಲಕ ಎರಡು ಕಡೆ ವರ್ಗಗಳಿಗೆ ನಾನು ಜಾಬ್ ಕಲ್ಪಿಸ್ಕೊಡ್ಬೋದಲ್ಲ ಅಂತ ಒಂದು ಯೋಚನೆ ಬಂದಿದೆ ನನಗೆ. ಅದೆಲ್ಲದು ಮುಂದಿನ ಮುಂಬರುವ ದಿನಗಳಲ್ಲಿ ತಿಳಿಸ್ತೀನಿ. ಹಾಗೆ ಮೀಟ್ ಅಂಡ್ ಗ್ರೀಟ್ ಪ್ರೋಗ್ರಾಮ್ ಫಿಕ್ಸ್ ಆಗಿದೆ 8 ತಾರೀಕು, ಅದ್ರ ಬಗ್ಗೆನೂ ಕೂಡ ಒಂದು ವ್ಲಾಗ್ ಮಾಡಿ ಡೀಟೇಲ್ ಆಗಿ ತಿಳಿಸ್ತೀನಿ, ಹೇಗೆ ಯಾವ ರೀತಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿದ್ರೆ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಮೇಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೊಂಡ್ರು ಇಯರಿಂಗ್ಸ್ ನೀಲಿ ಕಲಾ ಅವರ ಜುಮ್ಕಿ, ಒಂದು ಬ್ರೌನ್ ಆ್ಯಂಡ್ ಮರೂನ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಬ್ರೌನ್ ಅಲ್ಲ, ಇದು ಮೆಟಾಲಿಕ್ ಕಲರ್ ಇದು ಜುಮ್ಕಿ ಅವ್ರದ್ದು. ನೀವೆಲ್ಲ ನೋಡಿದ್ದೀನಿ, ನಾನು ಹೋದಾಗೆ ಸುಮಾರು ಒಂದು 4-5 ಸೆಟ್ನ ತೊಗೊಂಡು ಬಂದಿದ್ನಲ್ಲ, ಅದರಲ್ಲಿ ಒಂದಿದು. ಬನ್ನಿ, ಇವತ್ತಿನ ವಾಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನನ್ನ ಮೋಸ್ಟ್ ಫೇವ್ರೆಟ್ ಕಾಟನ್ ಸೀರೆ. ನೀವು ಯಾವುದೇ ಸೀರೆ ತೊಗೊಂಡಾಗ ಇದಕ್ಕೆ ಬಾರ್ಡ್ರ್ ಹೇಗಿದೆ ಅಂದರೆ, ಸ್ವಲ್ಪ ಮರೂನ್ ಹಾಗೆ ಬ್ಲ್ಯಾಕ್ ಕಾಂಬಿನೇಷನ್ ಇರೋ ಬಾರ್ಡ್ರ್ ಇದೆ. ಇದು ನನ್ನ ಫೇವ್ರೆಟ್ ಸೀರೆ, ನೋಡ್ಬೋದು ಇಲ್ಲಿ ಸುಕ್ಕಾಗಿದೆ. ಏನಕ್ಕೆ ಅಂದರೆ ನಾನು ಉಟ್ಕೊಳ್ಳುವಾಗ ನೆರಿಗೆ ಹಾಕಿ ಅಯನ್ ಮಾಡೋ ಅಭ್ಯಾಸ, ಸೀರೆ ಉಟ್ಕೊಳ್ಳುವಾಗ ನೆರಿಗೆ ಹಾಕಿ ಅಯನ್ ಮಾಡಿಬಿಡ್ತೀನಿ. ಹಾಗಾಗಿ ನಾನು ಮಾಡಿಡಲ್ಲ ಆಲ್ಮೋಸ್ಟ್ ಕಾಟನ್ ಸೀರೆಗಳು, ರೇಷ್ಮೆ ಸೀರೆಗಳು ಮಾತ್ರ ಅಯನ್ ಮಾಡಿಸ್ಲೇಬೇಕು, ಮಾಡಿಸಿಟ್ಟಿರ್ತೀನಿ. ಈಗ ಇದಕ್ಕೆ ಬ್ಲೌಸ್ ಹೇಗೆ ಕಾಂಬಿನೇಷನ್ ಮಾಡಬೇಕು ಅಂತ ಹೇಳ್ತೀನಿ. ಬ್ಲ್ಯಾಕ್ ಇದೆ, ಹಾಗೆ ರೆಡ್ ಇದೆ, ಎರಡು ಡಾಮಿನೆಂಟಾಗಿ. ಫುಲ್ ವೈಟ್ ಸೀರೆಯಲ್ಲಿ ಬಾರ್ಡ್ರ್ ಬಂದಿರೋದು ಬ್ಲ್ಯಾಕ್ ಆ್ಯಂಡ್ ರೆಡ್. ಸೊ ನಾವೇನು ಮಾಡಬೇಕು ಅಂದರೆ ಆ ಬ್ಲ್ಯಾಕ್ ರೆಡ್ ಎರಡು ಕಾಂಬಿನೇಷನ್ ಇರೋ ನೋಡಿ ಹೇಗಿದೆ, ಸಖತ್ತಾಗಿದೆ ಅಲ್ಲ. ನನಗೆ ತುಂಬಾ ಇಷ್ಟ ಈ ಥರ ಕಾಂಬಿನೇಷನ್ಸ್. ನೋಡ್ಬೋದು ಈ ಬ್ಲ್ಯಾಕ್ ಇದೇ, ಮರೂನ್ ಇದೆ, ಇದೇ ಬ್ಲ್ಯಾಕ್ ಇದೆ. ಸೊ ಈ ಥರ ಬ್ಲೌಸಸ್ ಹಾಕಿದಾಗ ನಿಮಗೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನಾನು ಈ ಸಾರಿ ಮತ್ತು ಈ ಬ್ಲೌಸ್ನ ಬೆಳಗಾವಿ ಹೋದಾಗ, ರುಕ್ಮಿಣಿ ಮನೆಗೆ ಹೋದಾಗ ನಾನು ಇದನ್ನು ಉಟ್ಕೊಂಡಿದ್ದೆ, ನೀವೆಲ್ಲ ಗಮನಿಸಿದಿರಲ್ವಾ. ಬನ್ನಿ ನೆಕ್ಸ್ಟ್ ಸೀರೆ ನೋಡೋಣ. ನನ್ನ ಇನ್ನೊಂದು ಫೇವ್ರೆಟ್ ಸೀರೆ ದೇಸಿ ಅಂಗಡಿಯ ಕಾಟನ್ ಸೀರೆ. ಇದರದ್ದು ಕೂಡ ವೈಟ್ ಆ್ಯಂಡ್ ಮರೂನ್ ಬಾರ್ಡ್ರ್, ಮರೂನ್ ಅಲ್ಲ ಬ್ರೌನ್ ಬಾರ್ಡ್ರ್ ಬಂದಿದೆ. ಮೇಲ್ಗಡೆಗೆ ಈ ಥರ ಚಿಕ್ಕ ಬಾರ್ಡ್ರ್ ಬರುತ್ತೆ, ಹಾಗೆ ಕೆಳಗಡೆಗೆ ಈ ಥರ ದೊಡ್ಡ ಬಾರ್ಡ್ರ್ ಬರುತ್ತೆ. ಇದರಲ್ಲೆಲ್ಲ ಬ್ಲೌಸ್ ಬಂದಿರುತ್ತೆ, ಬ್ಲೌಸ್ ಬರಲ್ವಾ ಅಂತೇನಿಲ್ಲ. ಹಾಗೆ ಇದರ ಪಲ್ಲು ಕೂಡ ಕಂಪ್ಲೀಟ್ಲಿ ಮೆರೂನ್ ಇದೆ ನೋಡಿ, ಈ ಥರ ಮರೂನ್ ಇದೆ ಪಲ್ಲು. ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ?
ಸೊ ಈ ಥರ ಇದ್ದಾಗ ನಮಗೆ ಸೇಮ್ ಬ್ಲೌಸ್ ಹಾಕ್ಕೊಂಡ್ರೆ ಅಷ್ಟು ಅಟ್ರಾಕ್ಟಿವ್ ಅನ್ಸಲ್ಲ. ಸೊ ಇದಕ್ಕೆ ನಾವು ಈ ಥರ ಬ್ಲೌಸ್ನ ಕಾಂಬಿನೇಷನ್ ಮಾಡ್ಬೋದು. ಇದು ಕಲಂಕಾರಿ ಬ್ಲೌಸ್ ನೋಡ್ಬೋದು, ದೇವಿ ಮುಖ ಇರುವಂಥ ಒಂದು ಬ್ಲೌಸ್. ಇದಕ್ಕೆ ಈ ಒಂದು ಜಾಸ್ತಿ ಪ್ರಿಂಟ್ ಇಲ್ಲದೆ ಇರೋ ಈ ವೈಟ್ ಸಾರಿಗೆ ಈ ಥರ ಬ್ಲೌಸ್ ಹಾಕ್ಕೊಂಡ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ತುಂಬ ಒಳ್ಳೆ ಕಾಂಬಿನೇಷನ್ ಕೂಡ ಇದು. ಹಾಗೆ ದೇಸಿ ಅಂಗಡಿಯ ಇನ್ನೊಂದು ಮೋಸ್ಟ್ ಬ್ಯೂಟಿಫುಲ್ ಕಲೆಕ್ಷನಲ್ಲಿ ಇದು ಕೂಡ ಒಂದು ಬ್ಲ್ಯಾಕ್, ಇದು ಪಲ್ಲು ಬರುತ್ತೆ, ಫುಲ್ ಸೀರೆ ಇದು ಪಲ್ಲು ಅಲ್ವಾ, ಫುಲ್ ಸೀರೆ ಇದೇ ಥರ ಇದೆ, ಬ್ಲ್ಯಾಕ್ ಸೀರೆ ವಿತ್ ರೆಡ್ ಒನ್ ಆಫ್ ವೈಟ್ ಬಾರ್ಡರ್. ಇದಕ್ಕೆ ಕಾಂಬಿನೇಷನ್ ಬ್ಲೌಸ್, ಇದರಲ್ಲಿ ಬ್ಲ್ಯಾಕು ಇದೆ, ಆಫ್ ವೈಟ್ ಪ್ರಿಂಟ್ಸು ಇದೆ. ಸೊ ಹಾಗಾಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಈ ಥರ ಒಂದು ಬ್ರೈಟ್ ಆಗಿರೋ ಬ್ಲೌಸು, ಅಂದರೆ ಡಾರ್ಕ್ ಆಗಿರಬೇಕು ಇಲ್ಲಾಂದರೆ ಬ್ರೈಟ್ ಆಗಿರಬೇಕು, ಡಲ್ ಆಗಿರೋ ತುಂಬ ಲೈಟ್ ಕಲರ್ ಬ್ಲೌಸಸ್ ಹಾಕ್ಕೊಂಡಾಗ ನೀವು ಯಾವ ಸೀರೆ ಉಟ್ಟರೂ ಚೆನ್ನಾಗಿ ಕಾಣಿಸಲ್ಲ. ಸೊ ಇದು ಹೇಗನ್ನಿಸ್ತು ಕಾಂಬಿನೇಷನ್ ನಿಮಗೆ, ನಿಮಗೆ ಯಾವ್ದು ಇಷ್ಟ ಆಯಿತು ಇದರಲ್ಲಿ ಅಂತ ನೀವು ಹೇಳಿ ಆಯಿತಾ. ಇದು ಕೂಡ ದೇಸಿ ಅಂಗಡಿಯ ಸೀರೆ, ಇಲ್ಲಿ ನೋಡ್ತಾ ಇರೋದು ಬಾರ್ಡರ್, ಇದು ಫುಲ್ ನೀತನಕನೂ ಬರುತ್ತೆ, ಅಷ್ಟು ದೊಡ್ಡ ಬಾರ್ಡ್ರಲ್ಲಿ ಪ್ರಿಂಟ್ಸೇ ಬಂದಿದೆ ಬಾರ್ಡ್ರಿಗೆ. ಪೂರ್ತಿ ಸೀರೆ ಪ್ಲೇನ್ ಆಗಿದೆ, ಹಾಗೆ ಬಾರ್ಡರ್ ಕೆಳಗಡೆ ಮಾತ್ರ ಬಂದಿದೆ. ಇದು ಯಾವುದಂದ್ರೆ ಒಂಥರ ಆಲಿವ್ ಗ್ರೀನ್ ಬರುತ್ತೆ ಈ ಪ್ರಿಂಟ್ಸು, ಇದು ಕಲರ್ ಹೇಳಕ್ ಬರಲ್ಲ, ಈ ಒಂದು ಸಾರಿ ಮೇಲೆ ಆಲಿವ್ ಪ್ರಿಂಟ್ಸ್ ಇರುವಂತ ಈ ಪ್ರಿಂಟ್ಸ್ಗೆ ಮ್ಯಾಚ್ ಮಾಡಬೇಕು ಅಂದ್ರೆ ನೋಡಿ, ಇದೊಂದು ಗ್ರೇ ಕಲರ್ ಬ್ಲೌಸ್ ಆದ್ರೂ ಇದರಲ್ಲಿ ಆಲಿವ್ ಗ್ರೀನ್ ಇರೋ ಒಂದು ಡಿಸೈನ್ಸ್ ಇದೆ. ಸೊ ಡಾರ್ಕ್ ಹಾಕೋದ್ರಿಂದ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದಕ್ಕೆ ಇನ್ನೊಂದು ಆಪ್ಷನ್ ಕೂಡ ಕೊಡ್ತೀನಿ, ನನಗೆ ಆಲಿವ್ ಗ್ರೀನ್ ಬ್ಲೌಸ್, ಬ್ಲೌಸ್ ಮೇಲೆ ಪ್ರಿಂಟ್ಸ್ ಇದೆ, ಕಲಂಕಾರಿ ಬ್ಲೌಸಸ್ ಇದೆಲ್ಲ. ಸೊ ಇದು ಕೂಡ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಹಾಕಿದ್ರೆ. ಸೊ ಮಿಕ್ಸ್ ಅಂಡ್ ಮ್ಯಾಚ್ ಮಾಡುವಾಗ ಡಾರ್ಕ್ ಅಂಡ್ ಬ್ರೈಟ್ ಆಗಿರೋ ಬ್ಲೌಸಸ್ನ ಆದಷ್ಟು ಆಪ್ಟ್ ಮಾಡಿ. ಹಾಗೆ ಈ ಸೀರೆ ಒಂದು ಪಿಕ್ ಹಾಕಿದೆ, ಪ್ಲೇನ್ ಸಾರಿ, ಚಿಕ್ಕಪೇಟೆ ರಾಜಾ ಮಾರ್ಕೆಟಲ್ಲಿ ತೊಗೊಂಡಿದ್ದು, 200 ರೂಪಾಯಿ ಒಂದು ಮೀಟ್ರ್ ಲೆಕ್ಕದಲ್ಲಿ ನಾನು ಈ ಸೀರೆನ ತೊಗೊಂಡೆ. ನನಗೆ 1000 ರೂಪೀಸ್ ಬಿತ್ತು, ಕಾಸ್ಟ್ಲಿ ಅಂತ ಅನಿಸಿದ್ರು ಬಟ್ಟೆ ಮಾತ್ರ ಸಖತ್ತಾಗಿದೆ, ನೀವು 1000 ಸರಿ ಉಟ್ಟರು ಏನೂ ಆಗದೆ ಇರೋಂಥ ಬಟ್ಟೆ, ತುಂಬ ಚೆನ್ನಾಗಿದೆ. ಇದಕ್ಕೂ ನಾನು ನಿಮ್ಗೆ 2 ಆಪ್ಷನ್ ಕೊಡ್ತೀನಿ, ಈಗ ತಾನೇ ತೋರಿಸಿದ ಕಲಂಕಾರಿ ಬ್ಲೌಸ್ನ ಇದಕ್ಕೆ ಕಾಂಬಿನೇಷನ್ ಮಾಡ್ಬೋದು, ಬಟ್ ಇದು ಸಿಲ್ಕ್ ಇರೋದ್ರಿಂದ ಅಂದರೆ ಶೈನ್ ಇರೋದ್ರಿಂದ ಇದಕ್ಕೆ ಈ ಥರ ಬ್ಲೌಸಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಕಲರ್ಫುಲ್ ಆಗಿದೆ, ಈ ಥರ ಬ್ರೈಟ್ ಬ್ಲೌಸಸ್ ಹಾಕಿದಾಗ ಸೀರೆ ತುಂಬ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಒಂದು ಪ್ಲೇನ್ ಸಾರಿ, ಒಂದು ಗೋಲ್ಡ್ ಲೈನ್ ಬಂದಿದೆ ಇದರಲ್ಲಿ, ಇದಕ್ಕೆ ಪೂರ್ತಿ ಕಾಂಟ್ರಾಸ್ಟಾಗಿ ಒಂದು ಬ್ಲೌಸ್ ಹಾಕ್ಬೋದು ಅಂದರೆ ಬ್ಲೂ ಕಲಂಕಾರಿ ಬ್ಲೂ ಕಲರ್ ಕಾಟನ್ ಬ್ಲೌಸ್, ಇದು ತುಂಬ ಚೆನ್ನಾಗಿ ಅನಿಸುತ್ತೆ ಹಾಕಿದರೆ ನೋಡಿ. ಸೀರೆಗೂ ಬ್ಲೌಸ್ಗೂ ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ, ಉಟ್ಟರೆ ಇಷ್ಟು ಬ್ರೈಟಾಗಿ ಕಾಣಿಸುತ್ತೆ. ಹಾಗೆ ಇದು ಗೋಲ್ಡ್ ಬಾರ್ಡರ್ ಅಂತ ಎಲ್ಲೋ ಕಾಟನ್, ನಾನು ಇಲ್ಲಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಿಮಗೆ ಸಿಲ್ಕ್ ಸಾರಿ ಇರ್ಬೋದು, ಕಾಟನ್ ಸಾರಿ ಇರ್ಬೋದು, ಪ್ಲೇನ್ ಸಾರಿ ಹೇಗೆ ಕಾಂಬಿನೇಷನ್ ಮಾಡಬೇಕು ಅಂತ. ಈಗ ತಾನೇ ತೋರಿಸ್ದ ಸ್ಮಾಲ್ ಚೆಕ್ಸ್ ಇರೋವಂಥ ಈ ಪ್ರಿಂಟೆಡ್ ಸಾರಿ ಅಥವಾ ಈ ಥರ ದೊಡ್ಡ ಚೆಕ್ಸ್ ಇರೋವಂಥ ಈ ಸಾರಿ, ಈ ಸಾರಿ ಸಾರಿ ಈ ಬ್ಲೌಸ್, ಈ ಬ್ಲೌಸ್ಗೆ ಬ್ಯಾಕಲ್ಲಿ ಈ ಥರ ಪ್ರಿಂಟ್ಸ್ ಬಂದಿದೆ, ಫುಲ್ ಫ್ಲಾಸ್ ಬಂದಿದೆ, ಎಂಬ್ರಾಯ್ಡ್ರಿ ಇದೆ, ಹಾಗೆ ನೋಡ್ಬೋದು ಒಳ್ಳೆ ಬ್ರೈಟಾಗಿರೋದ್ರಿಂದ ಎಲ್ಲೋ ಪೈಪಿಂಗ್ ಕೂಡ ಇದೆ. ಈ ಸೀರೆಗೆ ಒಳ್ಳೆ ಕಾಂಬಿನೇಷನ್ ಬ್ಲೌಸ್ ಇದು. ಇದು ದೇಸಿ ಅಂಗಡಿಯ ಅಲ್ಲ ಪಿ ಎಸ್ ಆರ್ ಸಿಲ್ಕ್ಸಲ್ಲಿ ತೊಗೊಂಡಂಥ ಒಂದು ಪ್ಲೇನ್ ಸೀರೆ. ಇದಕ್ಕೆ ಅಗೇನ್ ಈ ಕಲಂಕಾರಿ ಬ್ಲೌಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಕಾಂಬಿನೇಷನ್ ಇದೆರಡೂ ಕೂಡ. ನಾನು ಸುಮಾರು ಸೀರೆಗಳಿಗೆ ಬ್ಲೌಸ್ ಹಾಕ್ತಾ ಇರ್ತೀನಿ, ನನ್ನ ಹತ್ರ ಒಂದು 50ರ ಮೇಲೆ ಕಲಂಕಾರಿ ಬ್ಲೌಸಸ್ ಇರ್ಬೋದು. ತುಂಬ ಚೆನ್ನಾಗಿ ನೀವು ತೊಗೊಳ್ಳುವಾಗ ಬ್ಲೌಸ್ನ ಕೊಂಡ್ಕೊಳ್ಳುವಾಗ ಚಿಂತೆ ಮಾಡಬೇಡಿ ಇದು ಮ್ಯಾಚ್ ಆಗತ್ತೋ ಇಲ್ವೋ ಅಂತ, ತೊಗೊಂಡು ಇಟ್ಕೊಳ್ಳಿ, ಯಾವ ಸೀರೆಗೆ ಯಾವುದಾದ್ರೂ ಮ್ಯಾಚ್ ಮಾಡ್ಬೋದು, ಇವಾಗ ಟ್ರೆಂಡ್ ಇರೋದು ಕೂಡ ಅದೇನೆ. ಹಾಗೆ ಇದೊಂದು ಪ್ಲೇನ್ ಸಾರಿ, ಹಾಗೆ ಇದೊಂದು ಬ್ಯೂಟಿಫುಲ್ ಕಾಂಬಿನೇಷನ್ ಅಲ್ಲ, ಬ್ಯೂಟಿಫುಲ್ ಪ್ಲೇನ್ ಸಾರಿ. ನನ್ನ ಕಲೆಕ್ಷನ್ಸಲ್ಲಿ ಇದೊಂದು ಫೇವ್ರೆಟ್, ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ. ಈ ಥರ ಬಟ್ಟೆ ನಾನು ದುಪ್ಪಟ್ಟಗಳು ತುಂಬ ಇಷ್ಟಪಡ್ತೀನಿ, ಇದು ಲೈಫ್ ಟೈಮ್ ಬರುತ್ತೆ ಈ ಥರ ಬಟ್ಟೆಗಳು ದುಪ್ಪಟ್ಟಗಳು ಯೂಸ್ ಮಾಡಿದ್ರೆ. ಸೀರೆ ಕೂಡ ನನಗೆ ತುಂಬ ಇಷ್ಟ. ಇದಕ್ಕೆ ಕಾಂಬಿನೇಷನ್ ಆಗಿ ಈ ಬ್ಲೌಸ್, ಇದು ನೋಡಿ ಬೆನ್ನಿಗೆ ಈ ಥರ ಬಂದಿದೆ, ಸಾರಿಗೆ ಮ್ಯಾಚಿಂಗ್ ಈ ವರ್ಕ್ ಕೂಡ ಆಗುತ್ತೆ, ಹಾಗೆ ಈ ಗ್ರೀನ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಬ್ಲೌಸ್ ಬ್ರೈಟ್ ಆಗಿರ್ಬೇಕು. ನಾ ಹೇಳ್ದಂಗೆ ಲೈಟ್ ಡಲ್ ಆಗಿರಬಾರ್ದು ಬ್ಲೌಸ್, ಯಾವಾಗಲೂ ಬ್ರೈಟ್ ಆಗಿರ್ಬೇಕು. ಆಲ್ಮೋಸ್ಟ್ ನಾನು ತೋರಿಸಿರೋ ಆಲ್ಮೋಸ್ಟ್ ಹೇಗಿದೆ ಕಾಂಬಿನೇಷನ್ ಹೇಳಿ ಆಯ್ತಾ. ಹಾಗೆ ಇದು ನಮ್ಮ ಇಳಕಲ್ ಕಾಟನ್ ಸೀರೆ. ಇದಕ್ಕೆ ಎರಡು ಕಲರ್ ಬಾರ್ಡರ್ ಬರುತ್ತೆ, ಒಂದು ಆರೆಂಜ್ ಬರುತ್ತೆ, ಒಂದು ಕಡೆ ಗ್ರೀನ್ ಬರುತ್ತೆ. ಇದಕ್ಕೂ ಕೂಡ ನಾವು ಈ ಥರ ಬ್ಲೌಸಸ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಕಾಂಬಿನೇಷನ್ ಮಾಡ್ಬೋದು. ಇದರಲ್ಲಿ ಪರ್ಪಲ್ ಜಾಸ್ತಿ ಇರೋದ್ರಿಂದ ಈ ಬ್ಲೌಸ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯೆಲ್ಲೋ ಆ್ಯಂಡ್ ಗ್ರೀನ್ ಡಾಮಿನೆಂಟ್ ಆಗಿದೆ ಈ ಬ್ಲೌಸಲ್ಲಿ. ಈ ಸಾರಿ ಉಟ್ಟು ಈ ಥರ ಬ್ಲೌಸ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದೊಂದು ಸಿಲ್ಕ್ ಮಿಕ್ಸ್ ಗೋಲ್ಡ್ ಪ್ರಿಂಟ್ ಇರುವಂಥ ಸಾರಿ, ತುಂಬಾ ಚೆನ್ನಾಗಿದೆ ಸೀರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ರೀತಿಯಲ್ಲಿ ಮೈಲ್ಡಾಗಿ ಗೋಲ್ಡ್ ಶೈನ್ ಬರುತ್ತೆ ಈ ಸೀರೆಗೆ. ಓಕೆ, ಇದಕ್ಕೆ ಕಾಂಬಿನೇಷನ್ ಆಗಿ ಈ ಬ್ಲೌಸ್. ಪಿಂಕ್ ಬ್ಲೌಸೇ, ಬಟ್ ಫುಲ್ ಆಫ್ ಥ್ರೆಡ್ ವರ್ಕ್ ನೋಡ್ಬೋದು. ಚಿಕನ್ಕಾರಿ ಇದೆ, ಪೂರ್ತಿ ಥ್ರೆಡ್ ವರ್ಕ್ ಇದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ, ನನಗೆ ತುಂಬ ಇಷ್ಟವಾಗಿರೋ ಬ್ಲೌಸ್ ಇದು. ನೀವು ನೋಡಿರೋ ಈಗ ಆಲ್ಮೋಸ್ಟ್ ಬ್ಲೌಸ್ಗಳು ನಮ್ಮ ಆಶಿಕಾ ಕಲೆಕ್ಷನ್ಸ್ ಅವರಿಂದ ತರಿಸಿರುವಂಥ ಬ್ಲೌಸ್ಗಳು. ಎಲ್ಲ ರೆಡಿ ಬ್ಲೌಸ್ ಅಲ್ಲಿ ಸಿಗುತ್ತೆ. ಬೇಕಾದರೆ ನಿಮಗೆ ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ತುಂಬ ಚೆನ್ನಾಗಿದೆ ಅವ್ರ ಹತ್ರ ಕಲೆಕ್ಷನ್ಸು, ಬ್ಲೌಸ್ ಕೂಡ ಹಾಗೆ, ಪ್ರೈಸ್ ಕೂಡ ಫ್ರೆಂಡ್ಲಿ ಆಗಿದೆ. ಸೊ ಈಗ ನಾನು ತೋರಿಸಿದ್ದು ಕೆಲವು ಸ್ಯಾಂಪಲ್ಗಳಷ್ಟೇ. ಬನ್ನಿ, ಪೂರ್ತಿ ತೋರ್ಸೋಕ್ಕಾಗದೇ ಇದ್ರು ಕೆಲವೊಂದನ್ನು ತೋರಿಸ್ಬಿಡ್ತೀನಿ. ನಮ್ಮ ದೇಸಿ ಅಂಗಡಿಯ ಬ್ಯೂಟಿಫುಲ್ ಆಗಿರೋ ಕಾಟನ್ ಸೀರೆ, ಎರಡೂ ಕಾಟನ್ ಸೀರೆಗಳು ಕೂಡ ದೇಸಿ ಅಂಗಡಿದೇ ಸೀರೆಗಳು. ಆಲ್ಮೋಸ್ಟ್ ನನ್ನ ಹತ್ರ ಇರೋದು ದೇಸಿ ಮತ್ತು PSR ಸಿಲ್ಕ್ಸಲ್ಲಿ ತೊಗೊಂಡಿರೋಂಥ ಸೀರೆಗಳು. ಹಾಗೆ ಇದು ಎಲ್ಲಿ ತೊಗೊಂಡಿದ್ದೀನಿ ಅಂತ ಮರ್ತೋಗಿರೋಂಥ ಕಾಟನ್ ಸೀರೆ. ಇದು ಕಾಟನ್ ಸೀರೆ, ನಾನು ಏನಕ್ಕೆ ತೋರಿಸ್ತೀನಿ ಎಕ್ಸಾಂಪಲ್, ಇವೆಲ್ಲ ನೀವು ಕಾಂಬಿನೇಷನ್ ಮಾಡ್ಕೋಬೋದು. ಓಕೆ, ಬಾರ್ಡರ್ಸ್ ಕಾಣಿಸ್ಲಿಲ್ಲ. ಇದು ಗ್ರೀನ್ ವಿತ್ ಮರೂನ್ ಬಾರ್ಡರ್. ಹಾಗೆ ಇದು ಇಳಕಲ್ ಸೀರೆ, ಇಳಕಲ್ಲಿಂದ ಎರಡು ಸೀರೆ. ಹಾ, ಇದು ನೆನಪಿಲ್ಲ. ಇದು ಕೂಡ ಕುನ್ ಸಾರಿ ಅಂತ ಹೇಳ್ತಾರೆ, ನನಗೂ ಐಡಿಯಾನೇ ಇಲ್ಲ ಇದು. ಹಾಗೆ ಇದು ನನ್ನ ಫೇವ್ರೆಟ್ ಕಾಟನ್ ಸೀರೆ, ಮೆತ್ತಗಾಗೋಗ್ಬಿಟ್ಟಿದೆ, ಬಟ್ ಅನ್ ಸ್ಟಿಲ್ ಮೈ ಫೇವ್ರೆಟ್. ಎಲ್ಲದನ್ನು ತೋರ್ಸೋದಕ್ಕಿಂತ ಇದೇ ಥರ ಒಂದ್ಸರಿ ತೋರಿಸ್ಬಿಡ್ತೀನಿ. ಇದೆಲ್ಲ ಕಾಟನ್ ಸೀರೆಗಳು ಮಾತ್ರ, ಇಲ್ಲಿರೋದು ಕಂಪ್ಲೀಟ್ಲಿ ಕಾಟನ್ ಸೀರೆಗಳು. ಇಲ್ಲಿ ಜಾಗ ಹಿಡಿಸದೇ ಇರೋದನ್ನ ಕೆಲವೊಂದನ್ನ ಗಾಡ್ರೇಜಲ್ಲಿ ಇಟ್ಟು, ಇದಿಷ್ಟು ಕಾಟನ್ ಸೀರೆಗಳು. ಇಲ್ಲಿ ಹಿಡಿಸದೇ ಇರೋದನ್ನ ಆ ಕಡೆ ಕಡೆ ಇಟ್ಟಿದ್ದೀನಿ. ಸೊ ಈ ಸಾರಿಗಳಿಗೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತಾ ಇರ್ತೀನಿ, ಎಲ್ಲ ಸೀರೆಗಳಿಗೂ ಮಿಕ್ಸ್ ಅಂಡ್ ಮ್ಯಾಚ್ ನಾನು ಮಾಡ್ತಾ ಇರ್ತೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಆಯಿತಾ. ಥ್ಯಾಂಕ್ ಯು.